ನಾವು ಪಿರಿಯಾಪಟ್ಟಣ ತಾಲೂಕು ಮೈಸೂರು ಡಿಸ್ಟಿಕ್ಕಿಂದ ಬಂದಿದ್ದೀವಿ. ಇವರು ಲಕ್ಕಿಯವರು ನಮಗೆ ಯೂಟ್ಯೂಬಿಂದ ನಮಗೆ ಪರಿಚಯ ಆದರು. ಇವರು 10 ಡೇಸ್ ಬಿಫೋರ್ ಇವ್ರಿಗೆ ನಾವು ಅಡ್ವಾನ್ಸ್ ಮಾಡಿದ್ದು. ನಾವು 20,000 ಹಾಕಿದ್ದು. 25 ಮೇಲು ಉಸ್ಮಾನಿಬಾದ್ ಮತ್ತು 10 ಫೀಮೇಲ್ ಉಸ್ಮಾನಿಬಾದ್ಗೆ ಹೇಳಿದ್ದು. ಇವತ್ತು ನಮ್ಗೆ ಹೆಂಗ್ ಬೇಕು ಅದೇ ರೀತಿ ನಮಗೆ ಸೆಲೆಕ್ಷನ್ ಮಾಡಿ ನಮಗೆ ಸೆಲೆಕ್ಷನ್ ಮಾಡಕ್ ಬಿಟ್ಟವ್ರೆ. ನಾವೇ ಸೆಲೆಕ್ಷನ್ ಮಾಡ್ಕೊಂಡು ಮರಿಗಳನ್ನ ಇವತ್ತು ತಗೊಂಡಿದ್ದೀವಿ. ಚೆನ್ನಾಗಿ ಬಿಟ್ಟವ್ರೆ. ತುಂಬಾ ಥ್ಯಾಂಕ್ಸ್ ಲಕ್ಕಿ ಅವ್ರಿಗೆ. ಮತ್ತೆ ಟ್ರಾನ್ಸ್ಪೋರ್ಟೇಷನ್ 2 ಕಡೆನೂ ಫ್ರೀ ಕೊಟ್ಟವ್ರೆ. ಮತ್ತೆ ನಮಗೆ ತೊಗರಿ ಒಟ್ಟು ಕೊಡ್ತೀನಿ ಅಂತ ಹೇಳವ್ರೆ ಒಂದು ಸ್ವಲ್ಪ. ಮತ್ತೆ ಟ್ರೈನು ಕೊಡ್ತೀನಿ ಅಂತ ಹೇಳಿದ್ದಾರೆ. ಓಕೆ, ಗುಡ್ ಫೀಲಿಂಗ್ ಐತೆ. ನಮಗೂ ಡೆವಲಪ್ ಆಗ್ಬೋದು, ಮುಂದೆ ನಮಗೂ ಏನೋ ಒಂದು ಹೆಲ್ಪ್ ಮಾಡ್ತಾರೆ ಅಂದ್ಕೊಂಡಿದ್ವಿ. ಮತ್ತೆ ಎಲ್ಲ ಗೈಡ್ ಮಾಡ್ತೀನಿ ಅಂತ ಹೇಳೋರು ನಮಗೆ. ಈ ವ್ಯಾಕ್ಸಿನೇಷನ್ ಬಗ್ಗೆ ಇರ್ಬೋದು ಎಲ್ಲನೂ ಹೇಳ್ಕೊಡ್ತೀನಿ ಅಂತ ಹೇಳೋರು. ಫೋನ್ ಮಾಡಿದ್ರೆ ನಮಗೆಲ್ಲ ರೆಸ್ಪಾನ್ಸ್ ಮಾಡೋರು ಚೆನ್ನಾಗಿ. ಮತ್ತು ನೆಕ್ಸ್ಟು ನನಗಿನ್ನೂ ಬೇಕು ಫಾರ್ಮ್ಗೆ, ಅದೆಲ್ಲ ನಮಗಿನ್ನೂ ಬ್ರೀಡರ್ಸ್ ಎಲ್ಲ ತರಿಸ್ಕೊಡ್ತೀನಿ ಅಂತ ಹೇಳೋರೆ. ಈಗ ಒಟ್ಟಲ್ಲಿ ನಮ್ಗೆ ಯಾವ ರೀತಿ ಕೇಳಿದ್ರು ಆ ರೀತಿ ಸೆಲೆಕ್ಷನ್ ಮರಿಗಳನ್ನ ಕೊಟ್ಟವ್ರೆ. ನಮಗೆ ತುಂಬ ಹೆಲ್ಪ್ ಮಾಡವ್ರೆ. ತುಂಬ ಥ್ಯಾಂಕ್ಸ್. ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ. ನಾ ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ನೀವು ಫೀಡ್ಬ್ಯಾಕ್ ಕೇಳಿದ್ರಿ. ಅಂದರೆ ಮೈಸೂರು ಜಿಲ್ಲೆಯವರು, ಅಂದರೆ ಪಿರಿಯಾಪಟ್ಟಣ ತಾಲೂಕದವರು, ರೈತ ಬಾಂಧವರು. ಸೊ ಅವ್ರು ಏನಂತಂದರೆ ಇಲ್ಲಿ ಸೊಲ್ಲಾಪುರ ಗೋಟ್ ಫಾರ್ಮಿಂದ ಏನಂತಂದರೆ ಟೋಟಲಾಗಿ 35 ತೊಗೊಂಡಿದ್ದಾರೆ ಉಸ್ಮಾನಿಬಾದ್ ತಳಿನ. ಸೊ ಒಳ್ಳೆ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ ಸರ್ ನಮಗೆ. ಅಂದರೆ ನಾವೇ ಚೂಸ್ ಮಾಡ್ಕೊಂಡಿವಿ ಅಂತ ಹೇಳಿದ್ದಾರೆ ಅವರು. ಟೋಟಲಾಗಿ 25 ಗಂಡು ಮೇಕೆಗಳು ತೊಗೊಂಡಿದ್ದಾರೆ, ಅಂದರೆ ಉಸ್ಮಾನಿಬಾದ್ ಗಂಡು. ಸೊ ಅದರಲ್ಲಿ ಏನಂತಂದರೆ 10 ಪ್ರೆಗ್ನೆನ್ಸಿ ಇರುವಂಥವು ಫೀಮೇಲ್ ತೊಗೊಂಡಿದ್ದಾರೆ. ಸೊ ನೋಡಿ ಹೆವಿ ವೇಟ್ ಇದೆ. ಪ್ರೆಗ್ನೆನ್ಸಿ ನೋಡಿ ಕಾಣ್ತಿದೆ ನಿಮಗೆ, ಅಲ್ಲಿ ತೋರಿಸ್ತಾ ಇದ್ದೀನಿ ಸ್ಕ್ರೀನ್ ಮೇಲೆ. ಹೆವಿ ವೇಟ್ ಇದು, ಅಪ್ರಾಕ್ಸಿಮೇಟ್ಲಿ 40-45 kg ಇರುವಂಥ ಹೆವಿ ವೇಟ್ ಇದ್ದಾವೆ. ಸೊ ಫೀಮೇಲ್ ಆ ಥರ ತೊಗೊಂಡಿದ್ದಾರೆ. ಅದ್ರ ಜೊತೆ ಕಿಡಿಸ್ಬೇಕಂದ್ರೆ ಕಿಡಿಸಿನ ಕೊಡ್ತಾರೆ. ಗಂಡು ಮೇಕೆಗಳು ಬೇಕಾದ್ರೆ ತೊಗೋಬೋದು. ಸೊ ಅವ್ರಿಗೆ ಯಾವ ಥರ ಬೇಕೋ ಆ ಥರ ನಮಗೆ ಸೆಲೆಕ್ಷನ್ ಮಾಡೋಕ್ಕೆ ಬಿಟ್ಟಿದ್ದಾರೆ ಸರ್ ನಮ್ಗೆ ಅಂತ ಹೇಳಿದ್ದಾರೆ ಅವರು. ಸೊ ಭಾಳ ಖುಷಿ ಅನಿಸಿದೆ. ಅದ್ರ ಜೊತೆ 2 ಕಡೆ ಏನಂತಂದರೆ ಟ್ರಾನ್ಸ್ಪೋರ್ಟ್ ಕೊಟ್ಟಿದ್ದಾರೆ, ದವಸ ಧಾನ್ಯಗಳು ಕೊಟ್ಟಿದ್ದಾರೆ. ಸೊ ಎಲ್ಲನೂ ಕೊಟ್ಟಿದ್ದಾರೆ. ನಿಮಗೆ ಗಂಡು ಮೇಕೆಗಳು ಬೇಕಾದ್ರೆ ಅದನ್ನು ತೊಗೋಬೋದು. ಪ್ರೆಗ್ನೆನ್ಸಿ, ಫಸ್ಟ್ ಪ್ರೆಗ್ನೆನ್ಸಿ, ಸೆಕೆಂಡ್ ಪ್ರೆಗ್ನೆನ್ಸಿ, ಥರ್ಡ್ ಪ್ರೆಗ್ನೆನ್ಸಿ ನಿಮ್ಗೆ ಯಾವ್ದು ಬೇಕೋ ಅದನ್ನು ತರಿಸ್ಕೊಡ್ತಂತ ಹೇಳಿದ್ದಾರೆ ಅವರು. ಸೊ ಬಿಫೋರ್ ಆಗಿರಂತಂದರೆ 20,000 ರೂಪಾಯಿ ಅಡ್ವಾನ್ಸ್ ಹಾಕಿದ್ರಂತೆ. 10 ದಿನ ಟೈಮ್ ಕೊಟ್ಟಿದ್ರಂತೆ ಅವರು. ಸೊ ಆ ಒಂದು ಸರ್ಕಲಲ್ಲಿ ಏನಂತಂದರೆ ತರಿಸ್ಕೊಟ್ಟಿನ ಅಂತ ಹೇಳಿದ್ದಾರೆ ಅವರು. ಸೊ ಅವ್ರಿಗೆ ಬೇಕಾದಂಥ ಎಲ್ಲ ಟೈಪ್ ತಳಿಗಳು ಏನಂತಂದರೆ ನಿಮ್ಗೆ ಸಿಗ್ತಾವೆ. ಅದನ್ನು ಇದಷ್ಟೇ ಅಲ್ಲದೆ ನಿಮ್ಗೆ ಬೀಟೆಲ್, ಬರ್ಬರಿ, ಸೋಜತ್, ಸೊ ಇವೆಲ್ಲ ತಳಿಗಳು ನಿಮ್ಗೆ ಏನಂತಂದರೆ ತರಿಸ್ಕೊಡ್ತಾರೆ. ಸೊ ಅದಕ್ಕೇನಂತಂದರೆ ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಅಡ್ವಾನ್ಸ್ ಹಾಕಿದರೆ ನಿಮ್ಗೆ ಯಾವ ತಳಿ ಬೇಕು ಆ ತಳಿನ ನಿಮ್ಗೆ ತರಿಸ್ಕೊಡ್ತಾರೆ ಅವರು. ಸೊ ಭಾಳ ಖುಷಿಯಾಗಿದ್ದಾರೆ ಅವರು. ಅಂದರೆ ಮೈಸೂರು ಜಿಲ್ಲೆಯವ್ರು ಏನಂತಂದರೆ ರೈತ ಬಾಂಧವರು, ಅವರಿಗೆಲ್ಲ ಮೆಡಿಸಿನ್ ಬಗ್ಗೆ ತಿಳಿಸ್ಕೊಟ್ಟಿದ್ದಾರಂತೆ. ನೋಡಿ ಟೆಂಪ್ರೇಚರ್ ಎಲ್ಲ ಅವರೇ ಚೆಕ್ ಮಾಡಿದ್ದಾರೆ. ಅಂದರೆ ಯಾವ ಥರ ಟೆಂಪ್ರೇಚರ್ ಇದ್ದರೆ ಏನು ಜ್ವರ ಬಂದಿದೆ, ಏನಾಗಿದೆ, ಏನು ರೋಗ ಇದೆ ಅಂತ ಅಂದ್ಕೊಂಡು ಎಲ್ಲನೂ ಪರಿಶೀಲನೆ ಮಾಡಿ ಅವರೇ ತೊಗೊಂಡಿದ್ದಾರಂತೆ. ಸೊ ಅವರಿಗೆ ಬಿಟ್ಟಿದ್ದಾರೆ ಅಂತಂದರೆ ರೈತ ಬಾಂಧವರಿಗೆ ಪರಿಶೀಲನೆ ಮಾಡೋಕ್ಕೆ. ಅವರೇ ಪರಿಶೀಲನೆ ಮಾಡಿ ಏನಾಗಿದೆ ಏನಿಲ್ಲ, ಮೇಕೆಗೆ ಏನಾದರೂ ರೋಗ ಬಾಧೆ ಇದೆಯಾ, ಏನಾದರೂ ಆಗಿದೆಯಾ, ಸೊ ಅದೆಲ್ಲನೂ ಸಿಮ್ಟಮ್ಸ್ ಏನಿದೆ ಅಂತ ಅಂದ್ಕೊಂಡು ಮಾಡಿ ಪರಿಶೀಲನೆ ಮಾಡಿ ತೊಗೊಂಡಿದ್ದಾರೆ. ನೀವು ಅಷ್ಟೇ ದುಡ್ಡು ಕೊಡ್ತಾ ಇದ್ದೀರಾ ಅಂತಂದರೆ ನಿಮ್ಮ ಪರಿಚಯಸ್ಥರನ್ನ ಕರ್ಕೊಂಡೋಗಿ ಮಾಡಿ ಚೆಕ್ ಮಾಡಿ ತೊಗೊಳ್ಳಿ ಅಂತ ಹೇಳ್ತೀನಿ ನಾನು. ಆಮೇಲೆ ಮೆಡಿಸಿನ್ಗಳ್ನ ಏನಂತಂದರೆ ಅದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಟ್ಟು ಒಂದಿಷ್ಟು ಮೆಡಿಸಿನ್ಗಳ್ನ ನಮ್ಗೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರು ಅವರು. ನೀವು ಅಷ್ಟೇ ನಿಮ್ಗೆ ಗೊತ್ತಾದಿದ್ದಿಲ್ಲ ಅಂತಂತಂದರೆ ಎಲ್ಲನೂ ಇನ್ಫಾರ್ಮೇಷನ್ ತೊಗೊಂಡು ಸೊ ಮೆಡಿಸಿನ್ ಬಗ್ಗೆ ತಿಳ್ಕೊಳ್ಳಿ ಅಂತ ಹೇಳ್ತೀನಿ ನಾನು. ಆಮೇಲೆ ಮೈಸೂರಿಂದ ಬರಬೇಕಾಗಿತ್ತು ಅಂದರೆ ಅಲ್ಲಿಂದ ಲಾಂಗ್ ಜರ್ನಿ ಇದೆ. ಗುಲ್ಬರ್ಗ ಬರಬೇಕಂದ್ರೆ 700-800 ಕಿಲೋಮೀಟ್ರ್ ಇದೆ. ಸೊ ಬಂದ ತಕ್ಷಣ ಚೆನ್ನಾಗಿ ನಮಗೆ ಟ್ರೀಟ್ ಮಾಡಿದ್ರು ಸರ್ ಅಂತ ಹೇಳಿದರು. ಸೊ ಅದೊಂದು ಮಾನವೀಯ ಮೌಲ್ಯದ ಗುಣ ಅಂತ ಅನ್ಕೊತೀನಿ ನಾನು. ಸೊ ಅದ್ರ ಜೊತೆ ಏನಂತಂದರೆ ತಳಿ ಕೊಡೋದು ಒಂದು ಇಂಪಾರ್ಟೆಂಟು, ಅದನ್ನೇ ಹೇಳಿದೆ ನಾನು ಲಕ್ಕಿ ಅವ್ರಿಗೆ. ಸೊ ಯಾರೇ ರೈತ ಬಾಂಧವ್ರು ಬಂದರೂ ಚೆನ್ನಾಗಿ ಅವರು ಟ್ರೀಟ್ ಮಾಡಿ ಸೊ ಅವ್ರಿಗೆ ಒಳ್ಳೆ ತಳಿಗಳು ಕೊಡ್ರಿ ಅಂತ ಹೇಳಿದೆ. ಆ ರೈತ ಬಾಂಧವ್ರು ಅದೇ ಹೇಳಿದರು ಸರ್, ಅದೇ ಥರ ಏನಂತಂದರೆ ತಳಿಗಳು ಕೊಟ್ಟಿದ್ದೀವಿ ನಾವು ಅಂತ ಹೇಳಿದ್ದಾರೆ ಅವರು. ಸೊ ಹಾಗಾಗಿ ನೀವು ಅಷ್ಟೇ ಕರ್ನಾಟಕದಲ್ಲಿ ಯಾವುದೇ ಜಿಲ್ಲೆಯಲ್ಲಿ ಇರಲಿ, ನಿಮಗೆ ಎಷ್ಟಾಗುತ್ತೆ 10,000 ಆಗಲಿ 20,000 ಆಗಲಿ, ನಿಮ್ಗೆ ಯಾವ ತಳಿ ಬೇಕು ಅದನ್ನೇ ಹೇಳಿ ಅವರಿಗೆ. ಸರ್ ಫಸ್ಟ್ ಪ್ರೆಗ್ನೆನ್ಸಿ, ಸೆಕೆಂಡ್ ಪ್ರೆಗ್ನೆನ್ಸಿ, ಥರ್ಡ್ ಪ್ರೆಗ್ನೆನ್ಸಿ, ಇಷ್ಟು ವೇಟಲ್ಲಿ ಬೇಕು, ಸೊ ಆ ಟೈಪ್ ಎಲ್ಲನೂ ಹೇಳ್ಕೊಂಡ್ರಿ ಅಂತಂದರೆ ಅವ್ರು ಏನಂತಂದರೆ ನಿಮ್ಗೆ ತರಿಸ್ಕೊಡ್ತಾರೆ ಕಾಲಾವಕಾಶ ತೊಗೊಂಡು ಅಂತ ಹೇಳಿದ್ದಾರೆ ಅವರು. ನೋಡಿ ಎಲ್ಲನೂ ಮೇಕ್ ಏನಂತಂದರೆ ಲೋಡ್ ಮಾಡ್ತಾ ಇದ್ದಾರೆ ಅವರು. ಸೊ ಟ್ರಾನ್ಸ್ಪೋರ್ಟ್ನು, ಆಮೇಲೆ ಟ್ರೈನು ಕೊಟ್ಟಿದ್ದಾರೆ, ದವಸ ಧಾನ್ಯಗಳು ಕೊಟ್ಟಿದ್ದಾರೆ, ಎಲ್ಲನೂ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ ಅವರು. ಸೊ ಹಾಗಾಗಿ ಭಾಳ ಖುಷಿ ಅನಿಸುತ್ತೆ. ಯಾರೇ ಬೇಕಾಯಿತು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ. ಸೊ ಕರೆ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.